ರೆಕ್ಕೆ ಹಕ್ಕಿನ ಹಾರಿಸುತ್ತೆ, ಕನಸು ಮನುಷ್ಯನ ಹಾರಿಸುತ್ತೆ. ಊರು ನೆತ್ತಿ ಮೇಲೆ ದೇವರು, ಮಡಿಲಲ್ಲಿ ದೊರೆ. ಮಲ್ಲ ಮನೆಗೆ ಆಸ್ತಿ, ಊರಿಗೆ ದಿಕ್ಕು. ಊರು ಹೂವಿನ ತೋಟ ಆಗ್ಬೇಕು, ಜನ ಅಲ್ಲಿನ ಹೂಗಳಾಗ್ಬೇಕು. ಭಯ, ದುಃಖ, ನೋವು ಈ ಊರಿನಲ್ಲಿ ಎಲ್ಲೂ ಕಾಣಬಾರ್ದು. ಇದು ಮಲ್ಲನ ಕನಸು. ಅಧಿಕಾರದ ಬದಲು ಪ್ರೀತಿ ಬಯಸೋನು, ಭಕ್ತಿಯಿಂದ ಜನರ ಸೇವೆ ಮಾಡೋನು. ಮನುಷ್ಯರಿರೋದು ಮನೆಯಲ್ಲಿ, ಮಲ್ಲ ಇರೋದು ಮನುಷ್ಯರ ಎದೆಯಲ್ಲಿ. ಶಿವ, ನಿನ್ನ ದೇಹದಲ್ಲಿ ಸಾವಿನ ವಾಸನೆ ಬರಬೇಕು. ನೀನು ಕಣ್ಬಿಟ್ರೆ ಆಯುಧ ಕಾಣಬೇಕು. ನಿನ್ನ ಕೈಗೆ ಗಿಲ್ಕಿ ಕೊಡಲ್ಲ, ಚಾಕು ಕೊಡ್ತೀನಿ. ಮಲ್ಗೋಕೆ ಲಾಲಿ ಹಾಡಲ್ಲ, ಗೂಬೆ ಕೂಗ್ ಕೇಳಿಸ್ತೀನಿ. ನೋವು, ದುಃಖ ಇದ್ಯಾವುದೂ ಇಲ್ಲದೆ ಇರೋ ಈ ಊರಲ್ಲಿ ಕ್ರೌರ್ಯ ನಿನ್ನ ಅಸ್ತ್ರವಾಗಬೇಕು, ಭಯ ನಿನ್ನ ಮುನ್ಸೂಚನೆ ಆಗಬೇಕು, ಸಾವು ನಿನ್ನ ತೀರ್ಪಾಗಬೇಕು. ಶಿವ, ಗುಡುಗು, ಸಿಡಿಲು, ಮಿಂಚು, ಮಳೆ ಇದ್ಯಾವುದಕ್ಕೂ ಅಲ್ಲಾಡದೆ ಇರೋ ಬಂಡೆ ನೀನಾಗಬೇಕು. ಹಾಲು ಕುಡಿದ್ರೆ ಹೊಟ್ಟೆ ತುಂಬುತ್ತೆ, ಹೊಟ್ಟೆ ತುಂಬಿದ್ರೆ ನಿದ್ದೆ ಬರುತ್ತೆ. ಹೆಂಡ ಕುಡಿದ್ರೆ ಮತ್ ಬರುತ್ತೆ, ಮತ್ ಬಂದ್ರೆ ಪ್ರಪಂಚನೇ ತಿರುಗುತ್ತೆ. ನೀನು ಈ ಊರನ್ನೇ ಗಿರ್ಗಿಟ್ಲೆ ಆಡ್ಸೋ ಗಂಟಾಗ್ಬೇಕು. ಶಿವ, ನಿನ್ನ ನೋಡಿದ ಜನ ನಡಗಬೇಕೆ ಹೊರತು ನಗಬಾರ್ದು. ಭಯಕ್ಕೆ ಇನ್ನೊಂದು ಹೆಸರು ಶಿವ. ನಿನ್ನ ಶಾಲೆ ಯಾವುದು? ನಿಮ್ಮನೆ. ನಿನ್ನ ಮೇಷ್ಟ್ರು? ನೀವೇ. ನಿನ್ ತಲೆ ಬಗ್ಸೋದು ನಿಮಗ್ ಮಾತ್ರ. ನಿನ್ನ ದೇವರು? ನೀವೇ. ನಿನ್ನ ಗುರಿ? ಊರಿಗೆ ದೊರೆನೂ ನಾನೇ, ರಾಕ್ಷಸನೂ ನಾನೇ. ಶಿವ, ಹೂವಿದ್ರೆ ಭಕ್ತ, ಭಕ್ತ ಇದ್ರೆ ಪೂಜೆ, ಪೂಜೆ ಇದ್ರೆ ದೇವರು, ದೇವರಿದ್ರೆ ವರ. ಹೂವೇ ಇಲ್ದಿದ್ರೆ ನೀನೇ ದೇವರು, ಊರಿನ ಜನ ನಿನ್ನ ಗುಲಾಮರು. ಊರಿನಲ್ಲಿ ವಿಷ ನಾನು ಮಾತ್ರ ಅಲ್ಬೇಕು. ಹನುಮ, ಆ ದೇವರು ನನ್ನ ಕರೆದು ಕೊಚ್ಚಾಕ್ದೆ ಜೀವ ಉಳಿಸ್ಬಿಟ್ಟ.
ಈ ದಿನ ನೋಡೋ ಬದಲು ನನ್ನ ಜೀವನೇ ಹೊಟ್ಟೋಗಿದ್ರೆ ಚೆನ್ನಾಗಿರ್ತಿತ್ತು. ಒಬ್ಬ ಮಗನ್ನ ಕಳ್ಕೊಂಡು ಈ ಮಡ್ಲು ಬಿಕೋ ಅಂತ ಅದೆ. ಈಗ ನೀನು ಹಿಂಗಂದ್ರೆ ಈ ಮುದುಕಿ ಗತಿ ಯೋನಾಗ್ಬೇಕಪ್ಪ. ಅಂತದ್ ಯೋನಾಯ್ತು ಕಂದ. ಮಲ್ಲ ಕಾಣಿಸ್ಕೊಂಡ್ರೆ ಯಾವ ಊರು ಹಬ್ಬ ಆಚರಿಸ್ತಾ ಇತ್ತು, ಅದೇ ಊರು ಅವ್ರ ಮಗ ಶಿವನ್ನ ಕಂಡ್ರೆ ಹೆದರಿ ನಡಗುತ್ತೆ. ಮಲ್ಲನ್ನ ರಾಮ ಅಂತ ಇದ್ದ ಜನ ಅವನ ಮಗನ್ನ ಯಮ ಅಂತಾರೆ. ತಾಯಿ ಹಾಲು ಕುಡ್ದು ಬೆಳ್ದಿದ್ರೆ ಮಂತನದ ಗುಣ ಬುದ್ದಿತ್ತು. ಪಾಪಿಗಳು ಒಳಲೆನಾಗೆ ಎಂಡ ಒಯ್ದು ಬೆಳೆಸ್ಬಿಟ್ರು. ಬೇಡ್ಕಂಡ್ ಮಗ ಈಗ ತಾನೇ ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ. ಹೆಂಗಾಗುತ್ತೆ ತಾತ? ಇವತ್ತು ಮಲ್ಲ ಹುಟ್ಟಿದ್ದಿನ ಊರ್ಗೂರಿ ಹಬ್ಬ ಮಾಡ್ತಿದ್ದಾರೆ. ಗೌರ, ಏನವ್ವ ಈ ಪಾಟಿ ಹೂವು? ಹೂ ಬೇರೆ ಅಲ್ಲ, ಮಲ್ಲ ಬೇರೆ ಅಲ್ಲ. ಹೂ ತಲೆ ಮೇಲಿದ್ರೆ ಮಲ್ಲ ನಮ್ ಜೊತೆ ಇರ್ತಾನೆ. ಪರಮಾತ್ಮ, ನಿನಗೆ ಮೈ ತುಂಬಾ ಹೂ ಇಟ್ಟು ಕಣ್ ತುಂಬಾ ನೋಡ್ಬೇಕು ಅನ್ನೋ ಆಸೆ, ಅದು ನಮ್ಮ ಮಲ್ಲನ ಹುಟ್ಟಿದ ದಿನ ಮಾತ್ರ ಸಾಧ್ಯ. ಈ ಸಂತೋಷ ಎಲ್ಲ ಶಿವ ಬರೋವರೆಗೂ ಅಷ್ಟೇ. ವೆಂಕಟೇಶ, ವೆಂಕಟಾಚಲ, ಪರಮಾತ್ಮ, ಗೋವಿಂದ. ಆ ಶಿವ ಬರೋದ್ರೊಳಗಡೆ ಈ ಹೂವ ಮುಡ್ಕೊಂಡು ತೆಗೆದ್ಬಿಡಮ್ಮ. ಶಿವ ದೇವ್ರ ತಾನೆ, ನಾವ್ಯಾಕೆ ಅವನಿಗೆ ಎದುರುತ್ತೀವಿ? ಆ ಶಿವ ವರ ಕೊಡೋ ದೇವ್ರು, ಈ ಶಿವ ಸಾವನೆ ಕೊಡೋ ರಾಕ್ಷಸನಮ್ಮ. ಆ ಶಿವನ್ಗೆ ಭಸ್ಮದ ಬಣ್ಣ ಅಂದ್ರೆ ಇಷ್ಟ, ಈ ಶಿವನ್ಗೆ ರಕ್ತದ ಬಣ್ಣನೇ ಇಷ್ಟ. ಅವನ್ಗೆ ಯಾರು ಎದುರು ನಿಲ್ಲೋಕೆ ಆಗಲ್ವಾ? ಆಗತ್ತೆ, ಆದ್ರೆ ಅದೇ ಅವ್ರ ಕೊನೆಯ ದಿನ. ಶಿವ ಬರ್ತಿದ್ದಾನೆ, ಶಿವ ಬರ್ತಿದ್ದಾನೆ. ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ನೋ, ದೇವರಿಂದ ಹೂ ಕೀಳೋ ಕೆಲಸ ಮಾಡ್ತಿದ್ದೀನಿ. ಏನ್ ಮಾಡ್ಲಿ, ಆ ಶಿವ ನಿನಗೆ ಹೂ ಇಡಕ್ ಬಿಡಲ್ಲ. ಹೂವೇನಿದ್ರು ನಿನ್ ಪಾದದ ಹತ್ರನೇ. ಅಯ್ಯೋ, ಟಗರ್ ಕತ್ತಿಂದ ಹೂವ ತೆಗೆದೆ ಮರ್ಬಿಟ್ಟು. ಒಳ್ಳೆದಾಯ್ತು ಬಿಡು. ಈ ಟಗರು ಆ ಟಗರ್ ಮೇಲೆ ಬಿದ್ರೆ ಬುಲ್ ಮಜಾ ಆಗ್ತದೆ. ಎರಡರಲ್ಲಿ ಯಾವ ಬುಲ್ಡೆ ಗಟ್ಟಿ ಅಂತ ನೋಡೇ ಬಿಡವ. ಶಿವನ್ಗೆ ಇಡ್ಸಲ್ಲ, ಮುಡ್ಕೊಂಡ್ರೆ ತಲೆ ಹೊಡೆಯಲ್ಲ. ಶಿವ ಭಯಕ್ಕೆ ಇನ್ನೊಂದು ಹೆಸರು.
ಈ ಶಿವ ಅಂದ್ರೆ ಗಾಳಿಗೂ ಭಯ. ನೀನ್ ಆಯ್ಸ್ ಗಟ್ಟಿ ಇತ್ತು, ಬದುಕೋಬೇಕು. ಏಯ್, ಯಾರೋ ನೀನು?